So yes, all students, a very good afternoon to you all and welcome to Enlightened Educator. So today we are having a discussion on the topic, that is say vector analysis or say vector algebra, that you already know that we have discussed with respect to a small discussion with respect to this thing. This was present in the engineering electromagnetics or electromagnetic theory, that has been changed now, right? Now it has been changed to electromagnetic theory, but engineering electromagnetics, electromagnetic theory and field theory almost the same, right? Yeah, so in this particular topic, that is vector algebra, so it's a kind of basic thing. I've already told you this. Let me just write in a simple manner. All the things are basic. What is that you have to do is you have to just understand the basics, and then you need to apply in the further modules, whatever you get. These basics are to be applied in further modules according to whatever you have learned. Okay, yeah. So now coming on to the next thing, see here, let's see the contents. So here are the contents that is coming up. See the content, the first one is scalar and vector. So scalar and vector, you will learn with respect to the scalars and vectors, the first thing, just a minute, I'm sorry for the distraction. Okay. So you're going to learn with respect to scalars and vectors, then the vector algebra, then the rectangular coordinate system and the vector components and unit vectors. And the next content we are going to see through the vector field, the dot and the cross product. It will come in the module number 3 especially, so you need to know about that, where and all you're going to apply this, in which and all module you're going to apply this basics. And other coordinate systems are circular, cylindrical coordinates. And the next thing that you learn with respect to this is that the spherical coordinate system and the chapter 1 problem. So chapter 1 problems bandu nimge hege kelthare anantadu, I don't have any idea. So because this was not included for us, right? Andre namge hege kottidru kalisidru, but this was not included for our exams. Syllabus would directly start from Coulomb's law itself. So let me just take what happens, how the the question gets divided, because idu tumba easy then anade helidu. Why it is easier is because if you get problems from chapter 1, so then chapter 1 is quite completely basics, right? Chapter 1 is what? Chapter 1 is completely basics, right? So completely basics anta heladre, so new basics inda easy problem attend maarbodu, along with if you take any easy concepts from chapter 2 and attend that problem along with derivation, you get a good result alva. So hagagi, so this is what is the thesis model that you have got, right? Namge direct agi Coulomb's law, electric field intensity, electric flux density, field due to number of point charges, ee tara concepts kale direct agi bartha itu second chapter namage direct adakke odkon adakke barithidvi. But now as you've got chapter 1 and chapter 2, as chapter 1 is completely basic, so what is that going to happen is that, so you can just study that well, and from that also have good weightage, and chapter 2 also have good weightage. So eradnu chanagi odkonu barithira andre kandita mark sigutte. So nimge bari chapter 2 andre ondu swalpa kashta agabodu, but chapter 1 nu serkondradrinda nimge innu chanagi marks gain madlike ondu sulbha dari antane helbodu. So now shall we move on to the next? Yes, okay. So this is a new methodology that I'm following to you all guys. So ee methodology bandu theory avedide adakella follow agutte, derivation matte problems kadre nanu pen paper ಇಟ್ಕೊಂಡೇ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಾಂದ್ರೆ ನೀಡ್ ಟು ಶೋ ಡಂಕನ್ ವಿ ಗೌಡಾಸ್ ಮೆಟೀರಿಯಲ್, ಸೊ ಅದನ್ನು ತೋರಿಸ್ಬೇಕು ಅಂತ ಹೇಳಿದ್ರೆ, ಸೊ ನನಗೆ ಒಂದು ಸ್ವಲ್ಪ ಇಶ್ಯೂಸ್ಗಳು ಬರುತ್ತೆ. ಬಿಕಾಸ್ ಅವ್ರ ಮೆಟೀರಿಯಲ್ ತೋರಿಸಿ ಯಾರೋ ಟೀಚ್ ಮಾಡ್ತಿದಾರಲ್ಲ ಅಂತ ಹೇಳಿ ಅದು ನಮಗೆ ಒಂದು ಇದು ಬರಬಹುದು. ಸೊ ಹಾಗಾಗಿ ಐ ಡೋಂಟ್ ವಾಂಟ್ ದಟ್ ಟು ಹ್ಯಾಪನ್. ಯಾರಾದರೂ ಕೇಳಿ ಮಾಡಿ ಮಾಡ್ಬೋದು, ಐ ಡೋಂಟ್ ವಾಂಟ್ ದಟ್ ಟು ಹ್ಯಾಪನ್. ದಟ್ ಈಸ್ ವೈ ನಾನು ಆದಷ್ಟು ಪೆನ್ನು ಪೇಪರ್ ಬಳಸೋಕ್ಕೆ ಟ್ರೈ ಮಾಡ್ತೀನಿ, ಸೊ ದಟ್ ಇಟ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ಮೀ ಅ ಲಾಟ್, ಆರ್ ಲೆಟ್ ಮೀ ಸಿ ವಾಟ್ ಕ್ಯಾನ್ ಬಿ ಡನ್ ಫಾರ್ ದಟ್, ರೈಟ್? ಓಕೆ, ಸೊ ಪೆನ್ನು ಪೇಪರ್ ಆದಷ್ಟು ಬಳಸಿ ಮಾಡ್ತೀನಿ, ಬಟ್ ದಿಸ್ ಇಸ್ ಥಿಯರಿಟಿಕಲ್ ಪಾರ್ಟ್ ಅಲ್ವಾ ಸ್ವಲ್ಪ, ಸೊ ಹಾಗಾಗಿ ನಾಗೆ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಏನ್ ಮಾಡೋಣ ಅಂದ್ರೆ, ಫಸ್ಟ್ ಥಿಯರಿ ಕಲಿಯೋಣಂತೆ. ಸೊ ವಿ ಗೋಯಿಂಗ್ ಟು ಲರ್ನ್ ವಿತ್ ರೆಸ್ಪೆಕ್ಟ್ ಟು 3 ಟಾಪಿಕ್ಸ್ ಟುಡೇ. ದ ಫಸ್ಟ್ ಟಾಪಿಕ್ ಇಸ್ ಸ್ಕೇಲಾರ್ ಅಂಡ್ ವೆಕ್ಟರ್, ದ ಸೆಕೆಂಡ್ ಟಾಪಿಕ್ ಇಸ್ ವಾಟ್ ಐ ಕ್ಯಾನ್ ಸೇ ದ ವೆಕ್ಟರ್ ಆಲ್ಜಿಬ್ರಾ, ದ ಥರ್ಡ್ ಟಾಪಿಕ್ ಇಸ್ ರೆಕ್ಟಾಂಗುಲರ್ ಕೋಆರ್ಡಿನೇಟ್ ಸಿಸ್ಟಮ್, ರೈಟ್? ದ ಫಸ್ಟ್ ಟಾಪಿಕ್ ಅಂಡ್ ದ ಸೆಕೆಂಡ್ ಟಾಪಿಕ್ ವಿತ್ ರೆಸ್ಪೆಕ್ಟ್ ಟು ದಿಸ್, ಸಿ ಹಿಯರ್.
this one we are learning. These three we are learning today. Fine? Okay. Shall we move on? Yes. Okay, let's move on. Okay. So, first topic is scalars and vectors. So, what do you mean by scalar and vector? You've already learned what is a scalar and vector when you were studying in your PUC, right? PU nalle ittu scalar andre yenu, vector andre yenu anta. Aita. So, nan adike helidu halavaru PUC physics de nimge ivaga tumba upayogakke barutte. Yaar yaru PUC alli physics odbitto ಫಿಸಿಕ್ಸ್ ಓದಿರ್ತಿರಲ್ಲ, ಎಲ್ಲರೂ ಫಿಸಿಕ್ಸ್ ಓದಿರ್ತೀರಾ. ಫಿಸಿಕ್ಸ್ ಇಸ್ ಎ ಕಂಪಲ್ಸರಿ ಇನ್ ಪಿ ಯು, ರೈಟ್? ಬಯೋಲಜಿ, ಕಂಪ್ಯೂಟರ್ ಸೈನ್ಸ್ ಮತ್ತೆ ಇನ್ನೊಂದಾದ್ರು ಸಬ್ಜೆಕ್ಟ್ ನಲ್ಲಿ ಎಲೆಕ್ಟ್ರಾನಿಕ್ಸ್, ಬಯಾಲಜಿ, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಅಲ್ಲಿ ಮಾತ್ರ ನಿಮ್ಗೆ ಒಂದಿಷ್ಟು ಇದಾಗುತ್ತೆ. ಮೀನ್ ಲೈಕ್ ಕೈಂಡ್ ಆಫ್ ಯು ವಿಲ್ ಸೆಲೆಕ್ಟ್ ಸಬ್ಜೆಕ್ಟ್ ಇನ್ ದ ಬಿಟ್ವೀನ್ ದ ತ್ರೀ, ಹೌದಾ? ಬಟ್ ಏನಾಗುತ್ತೆ ಇಲ್ಲಿ, ಫಿಸಿಕ್ಸ್ ಇಟ್ಸ್ ಅ ಕಂಪಲ್ಸರಿ ಸಬ್ಜೆಕ್ಟ್ ಅಂಡ್ ನೀವು ಫಿಸಿಕ್ಸ್ ಅಲ್ಲಿ ಏನೇನೆಲ್ಲ ಓದಿರ್ತೀರಾ, ನೀವು ಫಿಸಿಕ್ಸ್ ಅಲ್ಲಿ ಮೂನ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್ ಓದಿದಿರಾ ಅಂಡ್ ಯು ಹವ್ ಸ್ಟಡಿಡ್ ಇನ್ ಯುವರ್ ಪಿ ಯು ಸಿ ಫಿಸಿಕ್ಸ್, ಯು ಹವ್ ಸ್ಟಡಿಡ್ ವಿತ್ ರೆಸ್ಪೆಕ್ಟ್ ಟು ಸೆಮಿ ಕಂಡಕ್ಟರ್ ಫಸ್ಟ್ ಚಾಪ್ಟರ್, ಸೆಕೆಂಡ್ ಟೆಕ್ಸ್ಟ್ ಬುಕ್ ಅಲ್ಲಿ ಫಸ್ಟ್ ಚಾಪ್ಟರ್ ಅಂದ್ರೆ ಕೂಲಂಬ್ಸ್ ಲಾ ಓದಿದಿರಾ, ಅದೇ ಕೂಲಂಬ್ಸ್ ಲಾ ಇಲ್ಲಿ ಬರ್ತಾ ಇರೋದು, ಬೇರೇನ್ ಬರ್ತಾ ಇದೆ? ಇಲ್ಲ ಅಲ್ವಾ. ಸೊ ಆಮೇಲೆ ನಿಮ್ಮ ಮೂವಿಂಗ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್ ಅಲ್ಲಿ ಹವ್ ಲರ್ನ್ ವಿತ್ ರೆಸ್ಪೆಕ್ಟ್ ಟು ಬಯೋಟ್ ಸಾವರ್ಟ್ಸ್ ಲಾ, ಆಂಪಿಯರ್ ಸರ್ಕ್ಯೂಟ್ ಅಲ್ಲೋ, ಅದು ಬರುತ್ತೆ ನಿಮ್ಮ ಮಾಡ್ಯೂಲ್ ನಂಬರ್ ಟೂ ಅಲ್ಲಿ, ತ್ರೀ ಅಲ್ಲಿ ಬರುತ್ತೆ, ಟೂ ಅಲ್ಲೇ ಬರುತ್ತೆ, ತ್ರೀ ಅಲ್ಲಿ ಬರುತ್ತೆ. ಇಟ್ ಇಸ್ ಸಾರಿ, ಐಮ್ ಸಾರಿ, ಇಟ್ ಇಸ್ ಕಮಿಂಗ್ ಅಂಡರ್ ಮಾಡ್ಯೂಲ್ ನಂಬರ್ ತ್ರೀ ಬಿಕಾಸ್ ಇಟ್ಸ್ ಅ ಮ್ಯಾಗ್ನೆಟೋ ಸ್ಟಾಟಿಕ್ಸ್ ಅಲ್ವಾ. ಸೊ ಎಲೆಕ್ಟ್ರೋಸ್ಟಾಟಿಕ್ಸ್ ಯಾವತ್ತಿಗೂ ಬಯೋಟ್ ಸಾವರ್ಟ್ ಲಾ ಅಂಡ್ ಆಂಪಿಯರ್ ಸರ್ಕ್ಯೂಟ್ ಅಲ್ಲ ಬರಲ್ಲ, ದೇ ಬೋತ್ ಕಮ್ಸ್ ಅಂಡರ್ ಮ್ಯಾಗ್ನೆಟೋ ಸ್ಟಾಟಿಕ್ಸ್. ಐಟ್ ಹವ್ ಟೂ ಡಿವಿಷನ್ಸ್, ದಟ್ ಇಸ್ ಎಲೆಕ್ಟ್ರೋಸ್ಟಾಟಿಕ್ಸ್ ಅಂಡ್ ಮ್ಯಾಗ್ನೆಟೋ ಸ್ಟಾಟಿಕ್ಸ್. ಎಲೆಕ್ಟ್ರೋಸ್ಟಾಟಿಕ್ಸ್ ಬಂದು ನಿಮ್ಮ ಫಸ್ಟ್ ಟೂ ಚಾಪ್ಟರ್ಸ್, ಅಟ್ ಇಸ್ ಫಸ್ಟ್ ಟೂ ಮಾಡ್ಯೂಲ್ಸ್ ಆಗಿರುತ್ತೆ. ಮ್ಯಾಗ್ನೆಟೋ ಸ್ಟಾಟಿಕ್ಸ್ ಬಂದು ನಿಮ್ಮ ಲಾಸ್ಟ್ ತ್ರೀ ಚಾಪ್ಟರ್ಸ್ ಆಗಿರುತ್ತೆ, ದಟ್ ಇಸ್ ಲಾಸ್ಟ್ ತ್ರೀ ಮಾಡ್ಯೂಲ್ಸ್ ಆಗಿರುತ್ತೆ, ಹೌದಾ? ಓಕೆ ಅಲ್ವಾ. ಸೊ ಅದೇ ತರ ನೀವು ಏನೇನೇನೇ ನಿಮ್ಮ ಪ್ಯೂನ್ನಲ್ಲಿ ಕಲ್ತಿದ್ದೀರಾ, ಆಲ್ಮೋಸ್ಟ್ ಆಲ್ ವಿಲ್ ಕಮ್ ಕ್ಯೂರ್, ರೈಟ್? ಓಕೆ, ಕೆಲವೊಂದು ಎಲೆಕ್ಟ್ರೋ ಇಂಜಿನಿಯರಿಂಗ್ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ಸ್ ನಲ್ಲಿ ಬರುತ್ತೆ ಕೆಲವೊಂದು. ಇವಾಗ ನೀವು ಇಂಡಕ್ಟನ್ಸ್ ಬಗ್ಗೆ ಕಲ್ತಿದ್ದೀರಾ, ಇಂಪಿಡೆನ್ಸ್ ಬಗ್ಗೆ ಕಲ್ತಿದ್ದೀರಾ, ಆಲ್ಮೋಸ್ಟ್ ಆಲ್ ಯುವ್ ಲರ್ನ್ ಇಟ್ ಇನ್ ಪಿ ಯು, ಅವೆಲ್ಲ ಕೆಲವೊಂದು ನಿಮ್ಮ ನೆಟ್ವರ್ಕ್ ಅನಾಲಿಸಿಸ್ ಅಲ್ಲೂ ಬಂತು, ಹೌದಾ? ನೀವು ಸೆಮಿ ಕಂಡಕ್ಟರ್ ಕಲ್ತಿರುವಂಥದ್ದು ನಿಮಗೆ ನಿಮ್ಮ ಸಿಮೋಸ್ ನಲ್ಲಿ ಬಂದಿರುತ್ತೆ, ಇಲ್ಲ ಎಲೆಕ್ಟ್ರಾನಿಕ್ ಡಿವೈಸಸ್ ಅಲ್ಲಿ ಸೆಮಿ ಕಂಡಕ್ಟರ್ ಬಂದಿತ್ತು. ಸೊ ಆ ತರ. ಸೊ ನೀವು ಫಿಸಿಕ್ಸ್ ಅಲ್ಲಿ ಏನು ಒಂದು 10 ಚಾಪ್ಟರ್ಸ್ ಕಲ್ತಿದ್ರೆ, ಇವಾಗ 10 ಇದೆಯಂತೆ. ಸೊ ಬಿಫೋರ್ ಇಟ್ ವಾಸ್ ಟೂ ಟೆಕ್ಸ್ಟ್ ಬುಕ್ ವಿತ್ ಹೆಲ್ ಲಾಟ್ ಆಫ್ ವಾಟ್ ಐ ಕ್ಯಾನ್ ಸಿ ಚಾಪ್ಟರ್ಸ್, ಬಟ್ ಯೆಸ್, ನಾವ್ ಇಟ್ ಇಸ್ ಬಿನ್ ರೆಡ್ಯೂಸ್ ಟು 10 ಅಂತೆ. ಏನ್ ಹತ್ತು ನೀವು ನೀಟಾಗಿ ಓದಿರ್ತೀರಾ ಪಿ ಯು ಸಿ ಅಲ್ಲಿ ಇವಾಗ, ಬಟ್ ವೆನ್ ಯು ಆರ್ ಸ್ಟಡಿಂಗ್ ಐ ಡೋಂಟ್ ನೋ ಹೌ ಇಟ್ ವಾಸ್. ಸೊ ಬಿಕಾಸ್ ನೀವೀಗ ಫೋರ್ತ್ ಸೆಮಿಸ್ಟರ್ ಅಂದ್ರೆ ನೀವು ಪಿ ಯು ಸಿ ಮುಗಿಸಿ 2 ವರ್ಷ ಆಗಿದೆ, ಕರೆಕ್ಟು? 2-3 ವರ್ಷನೇ ಆಗಿರ್ಬೋದು. ಸೊ ಇಟ್ ಇಸ್ ಅಪ್ ಟು ಯು ಹೌ ಯು ಹ್ಯಾವ್ ಸ್ಟಡಿ. ಸೊ ನೀವು ಎಷ್ಟು ವರ್ಷ ಆಗಿದೆ ನಂಗೆ ಗೊತ್ತಿಲ್ಲ, ಐ ಹೋಪ್ ಇಟ್ ಇಸ್ 2 or 3 ಇಯರ್ಸ್ ಇಟ್ ಯು ಹ್ಯಾವ್ ಸ್ಟಡಿ ಆಫ್ ಪಿ ಯು ಸಿ. ಸೊ ಆಗಿದೆ ನೀವು ಪಿ ಯು ಸಿ ಸ್ಟಡಿ ಮಾಡಿ. ಸೊ ನಿಮಗೆ ಗೊತ್ತಿರುತ್ತೆ ಎಷ್ಟು ಚಾಪ್ಟರ್ಸ್ ಇತ್ತು ಆ್ಯಂಡ್ ಅಷ್ಟು ಚಾಪ್ಟರ್ಸ್ ನೀವು ಏನೇನು ಓದಿದ್ರೋ ಅದೆಲ್ಲ ಹರಿದು ಹಂಚಿ ಡಿವೈಡ್ ಆಗಿ ನಿಮಗೆ ಏನಾಗಿದೆ ಅಂತ ಹೇಳಿದ್ರೆ, ವಾಟ್ ಇಸ್ ಆರ್ ಗೋಯಿಂಗ್ ಟು ಹ್ಯಾಪನ್ ಇಸ್ ದ ದೋಸ್ ಸಬ್ಜೆಕ್ಟ್ಸ್ ಹ್ಯಾವ್ ಮೂವ್ ಆನ್ ಫಾರ್ವರ್ಡ್, ಆರ್ ದೋಸ್ ಸಬ್ಜೆಕ್ಟ್ಸ್ ಆರ್ ಪುಟ್ ಫಾರ್ವರ್ಡ್ ಔಟ್ ಹಿಯರ್ ಆಸ್ ಅ ಸಬ್ಜೆಕ್ಟ್, ಹೌದಾ? ಸೊ ಒಂದೊಂದು ಚಾಪ್ಟರು ಕೂಡ ಒಂದು ದೊಡ್ಡ ಸಬ್ಜೆಕ್ಟ್ ಆಗಿ ಹೊರಹೊಮ್ಮಿದೆ, ರೈಟ್? ಅವ್ರ ಒಂದೊಂದು ಚಾಪ್ಟರು ಕೂಡ ಒಂದು ಏನಂತ ಹೇಳ್ತಾರೆ, ಒಂದ್ 2-3 ಚಾಪ್ಟರ್ಸ್ ಸೇರಿ ಒಂದು ದೊಡ್ಡ ಸಬ್ಜೆಕ್ಟ್ ಆಗಿರ್ಬೋದು. ಈಗ ಮೂವಿಂಗ್ ಚಾರ್ಜಸ್ ಅಂಡ್ ಮ್ಯಾಗ್ನೆಟಿಸಮ್ ತಗೊಂಡ್ರೆ ಅದು ನಿಮ್ಗೆ ಬಯೋಟ್ ಸಾವರ್ಟ್ಸ್ ಆಂಪಿಯರ್ ಸರ್ಕ್ಯೂಟ್ ಎಲ್ಲ ಎಲ್ಲ ಇಲ್ಲಿ ಥರ್ಡ್ ಮಾಡ್ಯೂಲ್ ಅಲ್ಲಿ ಬರುತ್ತೆ. ನಿಮ್ಮ ಫಸ್ಟ್ ಚಾಪ್ಟರ್ ಸೆಕೆಂಡ್ ಟೆಕ್ಸ್ಟ್ ಬುಕ್ ಇಂದ ಕೂಲಂಬ್ಸ್ ಲಾ ಮತ್ತೆ ಎಲೆಕ್ಟ್ರಿಕ್ ಫೀಲ್ಡ್ ಇಂಟೆನ್ಸಿಟಿ ಅವೆಲ್ಲ ತಗೊಳ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಅದು ಬಂದು ಇಲ್ಲಿ ಸೇರ್ಕೊಂಡಿದೆ, ಇನ್ ದ ಇನ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥಿಯರಿ, ಹೌದಾ? ಸೊ ಅದೆಲ್ಲ ಜಾಯಿಂಟ್ ಆಗುವಾಗ ನಿಮ್ಗೆ ಏನಾಯ್ತು, ಇಟ್ ಇಸ್ ಬಿಕಮಿಂಗ್ ಅ ವೆರಿ ಬಿಗ್ ಮಾಡ್ಯೂಲ್, ಹೌದಾ? ಸೊ ವೆರಿ ಬಿಗ್ ಮಾಡ್ಯೂಲ್ ಅಂಡ್ ಅದೊಂದು ಮಾಡ್ಯೂಲ್ ಆಗಿ ಇವಾಗ ಎಲ್ಲ ಸೇರ್ಕೊಂಡು ನಿಮ್ಗೆ ಒಂದು ಚಾಪ್ಟರ್ ತರ ಆಗಿದೆ, ಹೌದಾ? ಹೌದಾ, ಕೆಲವೊಂದು ನೀವು ಪಿ ಯು ಸಿ ಎಲ್ಲ ಕಲ್ತಿರ್ತೀರಲ್ಲ. ಸೊ ದ ಸೇಮ್ ಥಿಂಗ್ ಐ ಆಮ್ ಟ್ರೈಂಗ್ ಟು ಟೆಲ್ ಯು. ಸೊ ಆ ತರ ಆಗಿರುತ್ತೆ. ಸೊ ನಾನು ಏನ್ ಹೇಳಕ್ ಹೊರಡ್ತಾ ಇದ್ದೀನಿ ಇದರಿಂದ, ಇನ್ ಫ್ಯೂಚರ್ ಯಾರೇ ಆಗಿರ್ಲಿ, ಇನ್ ಫ್ಯೂಚರ್ ಒನ್ ಹೂ ಇಸ್ ಆಸ್ಪೈರಿಂಗ್ ಟು ಜಾಯ್ನ್ ಇಂಜಿನಿಯರಿಂಗ್ ಅಂಡ್ ಒನ್ ಹೂ ಇಸ್ ಜಾಯ್ನಿಂಗ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್, ದಯವಿಟ್ಟು ಪಿ ಯು ಸಿ ಫಿಸಿಕ್ಸ್ ಟೆಕ್ಸ್ಟ್ ಬುಕ್ ನ ಯಾವ ಕಾರಣಕ್ಕೂ ಆಚೆ ನೋಡಬೇಡಿ, ಕೊಡ್ಲೋಬೇಡಿ, ನಿಮ್ಮ ಹತ್ರನೇ ಇಲ್ಲಿ ಅದೇ ಕಂಟಿನ್ಯೂ ಆಗುತ್ತೆ. ಅಂಡ್ ಅಲಾಂಗ್ ವಿತ್ ದಟ್, ಇವಾಗ ನೀವು ಯಾರೆಲ್ಲ ಫೋರ್ತ್ ಸೆಮ್ ಅಲ್ಲಿ ಇದ್ದೀರಾ, ಅವರೆಲ್ಲ ನಿಮ್ಮ ಫಸ್ಟ್ ಇಯರ್ ಅಂದ್ರೆ ಲಾಸ್ಟ್ ನಿಮ್ಮ ಫಸ್ಟ್ ಅಂಡ್ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ನೀವು ಎಲೆಕ್ಟ್ರಾನಿಕ್ಸ್ ಏನಾದ್ರು ಕಲ್ತಿತ್ತು ಅಂದ್ರೆ, ಇಫ್ ಯು ಸ್ಟಡಿಡ್ ವಿತ್ ಎನಿಥಿಂಗ್ ವಿತ್ ರೆಸ್ಪೆಕ್ಟ್ ಟು ಎಲೆಕ್ಟ್ರಾನಿಕ್ಸ್, ಆ ಎಲೆಕ್ಟ್ರಾನಿಕ್ಸ್ 5 ಮಾಡ್ಯೂಲ್ ಏನ್ ಕಲ್ತಿರ್ತೀರಾ ಅದು ಇನ್ ಫರ್ದ ನಿಮ್ಗೆ ಕ್ಯಾರಿ ಆನ್ ಆಗುತ್ತೆ. ಸೊ ಅದನ್ನು ಇಟ್ಕೊಳ್ಳಿ, ಆಯ್ತಾ? ಎರಡನ್ನೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವೆಲ್ಲ ಕಲ್ತಿರೋಂಥದ್ದೇ ಪಿ ಯು ಸಿನಲ್ಲಿ, ಅದನ್ನ ಇಲ್ಲಿ ಆ್ಯಡ್ ಆನ್ ಮಾಡಿರ್ತಾರೆ. ಜಸ್ಟ್ ಯು ಹ್ಯಾವ್ ಟು ಬ್ರಷ್ ದ ಟಾಪ್, ಅದನ್ನ ನೀವು ಬ್ರಷ್ ಅಪ್ ಮಾಡ್ಕೊಂಡು ಇಲ್ಲಿ ಇದು ಮಾಡ್ತು ಅಂದ್ರೆ ಸರಿ ಹೋಗುತ್ತೆ. ಸೊ ಅದನ್ನೇ ನಾನು ಹೇಳ್ತಾ ಇರೋಂಥದ್ದು, ಯಾಕೆಂದ್ರೆ ಎಷ್ಟೋ ಜನಕ್ಕೆ ಏನ್ ಮಾಡ್ತೀರಾ ಅಂದ್ರೆ, ಒಂದು ಓದಿದ ತಕ್ಷಣನೇ ಇಟ್ಬಿಡ್ತೀರಾ ಆಚೆ,
ಸೊ ಅದನ್ನೇನೋ ಓದಿರ್ತೀರಾ, ಅದು ಮುಗ್ದೋಗುತ್ತೆ, ನಾಚಿ ಇಟ್ಬಿಡ್ತೀರಾ, ಸೊ ಅದು ನನಗೆ ಬೇಡ ಇನ್ನು ಆಯ್ತು ಅಂತ ಇಟ್ಬಿಡ್ತೀರಾ, ಅಲ್ಲ, ಅದಿನ್ ಫ್ಯೂಚರ್ ನಿಮ್ಗೆ ಏನಕ್ಕಾದ್ರೂ ಉಪಯೋಗಕ್ಕೆ ಬಂದೇ ಬರುತ್ತೆ, ಫಸ್ಟ್ ಅದನ್ನ ನೋಡ್ಕೊಳ್ಳಿ. ಅದಕ್ಕೆ ಇಷ್ಟೆಲ್ಲ ಹೇಳಿದ್ದು ಪಿಯುಸಿ ಕಥೆನ ಪುರಾಣನ. ಫೈನ್, ಐ ಡೋಂಟ್ ನೀಡ್ ಟು ಟೆಲ್ ಆಲ್ ದಿಸ್ ಟು ಯು, ಇಟ್ ಇಸ್ ಅ ಕೈಂಡ್ ಆಫ್ ಎಕ್ಸ್ಟ್ರಾ ಥಿಂಗ್ಸ್ ದಟ್ ಇಸ್ ನಾಟ್ ಇನ್ ಟು ದಿಸ್ ಒನ್, ಹೌದಾ, ಇದಕ್ಕೆ ಸಂಬಂಧಪಟ್ಟದ್ದಲ್ಲ ಅದು. ಬಟ್ ನಾ ಏನಕ್ಕೆ ಮಾತಾಡಿದೆ ಅಂತ ಹೇಳಿದ್ರೆ, ಸೊ ನಿಮ್ಗೆ ಗೊತ್ತಾಗ್ಲಿ ಒಂದು ಸಬ್ಜೆಕ್ಟ್ ಬೆಲೆ ಗೊತ್ತಾಗ್ಲಿ ಅಂತ. ಬಿಕಾಸ್ ಎಷ್ಟೋ ಜನ ಬರೀ ಸಬ್ಜೆಕ್ಟ್ನ, ಈವನ್ ಇನ್ ಇಂಜಿನಿಯರಿಂಗ್, ಯು ಜಸ್ಟ್ ಸ್ಟಡಿ ದ ಸಬ್ಜೆಕ್ಟ್ ಅಕಾರ್ಡಿಂಗ್ ಟು ಈಸಿ ಆರ್ ಡಿಫಿಕಲ್ಟ್ ಅಂತ. ನೀವೇನ್ ಮಾಡ್ತೀರಾ, ಆ ಸಬ್ಜೆಕ್ಟ್ ಈಸಿ ಇರುತ್ತೆ ಅಥವಾ ಡಿಫಿಕಲ್ಟ್ ಇರುತ್ತೆ ನೋಡ್ಕೊಂಡು, ಅಯ್ಯೋ ಈ ಸಬ್ಜೆಕ್ಟ್ ಡಿಫಿಕಲ್ಟ್ ಇದೆ, ಹೆಂಗಾದ್ರು ಮಾಡಿ ಪಾಸ್ ಮಾಡ್ಬೇಕು ಅಂತ ಏನ್ ಮಾಡ್ತೀರಾ, ಎಕ್ಸಾಮ್ಗೆ ಎಷ್ಟು ಇಂಪಾರ್ಟೆಂಟ್ ಬೇಕೋ ಅಷ್ಟು ತಗೊಂಡು ಹೋಗಲ್ಲೇನೋ ಬರ್ ಪಾಸ್ ಮಾಡಿ ಬರ್ತೀರಾ. ಬಟ್ ಯು ಡೋಂಟ್ ನೋ ದ ಇಂಪಾರ್ಟೆನ್ಸ್ ಆಫ್ ದಟ್ ಸಬ್ಜೆಕ್ಟ್, ಯು ಆರ್ ಓನ್ಲಿ ಜಡ್ಜಿಂಗ್ ದ ಸಬ್ಜೆಕ್ಟ್ ವಿತ್ ರೆಸ್ಪೆಕ್ಟ್ ಟು ಈಸಿ ಅಂಡ್ ಡಿಫಿಕಲ್ಟ್, ಹೌದಾ. ಸೊ ಅಂತ ಕೆಲಸ ಯಾರು ಮಾಡೋಕ್ ಹೋಗ್ಬೇಡಿ, ದಯವಿಟ್ಟು ಒಂದು ಸಬ್ಜೆಕ್ಟ್ ನ ಮೌಲ್ಯತೆ ತಿಳ್ಕೊಂಡು, ಆ ಸಬ್ಜೆಕ್ಟ್ ಮುಂದಕ್ಕೆ ಎಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ತಿಳ್ಕೊಂಡು ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ, ಯು ಹ್ಯಾವ್ ಟು ಜಸ್ಟ್ ಸ್ಟಡಿ ದಟ್ ಸಬ್ಜೆಕ್ಟ್ ಅಂಡ್ ಯು ನೀಡ್ ಟು ಕೀಪ್ ದ ಮೆಟೀರಿಯಲ್ ಆಫ್ ದಟ್ ಸಬ್ಜೆಕ್ಟ್ ಇಫ್ ಇನ್ ಕೇಸ್ ಇಟ್ ಇಸ್ ಇನ್ ಯೂಸ್ ವಿತ್ ರೆಸ್ಪೆಕ್ಟ್ ಟು ಪ್ಲೇಸ್ಮೆಂಟ್ಸ್, ಹೌದಾ. ಆ ಕೆಲಸಗಳನ್ನೆಲ್ಲ ಮಾಡಿ, ನೀವು ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ, ಬೇರೆ ಯಾರಿಗೂ ಅದು ಹೆಲ್ಪ್ ಆಗೋದಿಲ್ಲ, ಹೌದಾ. ನೀವು ಅದನ್ನ ಫಸ್ಟ್ ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಪಿ ಯು ಸಿ ಎಲ್ಲ ಹೇಳಿದ್ದು ಎಲ್ಲೆಲ್ಲಿ ಕಲ್ತಿದ್ದೀರಾ ಅಂತ. ಓಕೆ, ಸೊ ಲೆಟ್ಸ್ ನಾಟ್ ವೇಸ್ಟ್ ಟೈಮ್, ಲೆಟ್ಸ್ ಕಮ್ ಟು ದಿಸ್. ಇನ್ ಲಾಂಗ್ ವಿತ್ ದಟ್, ಒಂದು ಇನ್ಮೇಲೆ ನಾನು ದಿನ ಒಂದು ಟಿಪ್ಸ್ ಅನ್ನ ಹಾಕ್ತಾನೆ ಇರ್ತೀನಿ ನಿಮ್ಗೆ, ಸ್ಟಡಿ ಟಿಪ್ಸ್ ಆಗಿರ್ಬೋದು, ಒಂದೊಂದು ಕಮ್ಯುನಿಟಿ ಪೇಜ್ ನಲ್ಲಿ ಇಲಾಂಗ್ ವಿತ್ ದ ಫೋಟೋಸ್. ಪ್ಲೀಸ್ ಟು ಚೆಕ್ ಇಟ್ ಔಟ್. ಇವತ್ತು ಹಾಕಿರೋಂಥದ್ದು, ಡೋಂಟ್ ಸ್ಟಡಿ ಹಾರ್ಡ್ ಬಟ್ ಸ್ಟಡಿ ಸ್ಮಾರ್ಟ್, ರೈಟ್. ನೀವೆಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಪ್ರಯೋಜನ ಇಲ್ಲ, ಸ್ಮಾರ್ಟ್ ವರ್ಕ್ ಮಾಡಬೇಕು. ಒಂದು ಟಾಪಿಕ್ ಅನ್ನ ಹೇಗೆ ಕಲಿಬೇಕು ಅಂತ ನಿಮ್ಮ ಮೈಂಡ್ ಮ್ಯಾಪ್ಸ್ ಮುಖಾಂತರ ಆಗಿರ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ಒಂದು ಏನಂತ ಹೇಳ್ತಾರೆ, ಒಂದು ಕಾರ್ಡ್ಬೋರ್ಡ್ ಶೀಟ್ ನಲ್ಲಿ ನೀವು ಬರೆಯುವಂತದ್ದಾಗಿರ್ಬೋದು. ಸೇ ಹೌ ಕೆನ್ ಯು ಡೂ ಇಟ್ ಅಂತ ಹೇಳಿದ್ರೆ, ಲೆಟ್ ಮೀ ಜಸ್ಟ್ ಗೋ ಬ್ಯಾಕ್. ಸೊ ಯಾ, ಲೆಟ್ ಮೀ ಟೇಕ್ ಇನ್ ಅದರ್ ಕಲರ್ ಈ ತರ. ಸೊ ನೀವೊಂದು ಈ ತರ ಒಂದು ನಾನೇ ಇಲ್ಲಿ ಮಾಡಿದ್ದೀನಿ ನೋಡಿ, ಅದಕ್ಕಿಂತ ದಿ ಬೆಸ್ಟ್ ಇಫ್ ಯು ವಾಂಟ್ ಟು ಸಿ. ಹಾ, ಈ ತರ. ಸೊ ಈ ತರ ಒಂದು ನೀವು ರೌಂಡ್ ಹಾಕಿ ಅದಕ್ಕೆ ಈ ತರ ಎಲ್ಲ, ಯು ವಿಲ್ ರೈಟ್ ಸಮಥಿಂಗ್ ಇನ್ ಸೈಡ್ ವಾಟ್ ಇಸ್ ದ ರಿಕ್ವೈರ್ಡ್ ಥಿಂಗ್, ಅಂಡ್ ಈ ತರ ಒಂದು ನಾಲ್ಕೈದು ಲೈನ್ಸ್ ಹಾಕೋ ಮುಖಾಂತರ ಹಾಕ್ಬಿಟ್ಟು, ಸೊ ಅದ್ರದ್ದು ಇನ್ಫಾರ್ಮೇಶನ್ ಗಳನ್ನ ಬರ್ಕೊಂಡು ಹೋಗ್ತೀರಾ, ಸಬ್ ಇನ್ಫಾರ್ಮೇಶನ್ಸ್ ವಾಟ್ ಎವರ್ ಇಸ್ ರಿಕ್ವೈರ್ಡ್ ಫಾರ್ ದಿಸ್ ಅಂತ ಈ ತರ ಎಲ್ಲ ಮಾಡ್ಕೊಂಡು ಹೋಗ್ತೀರಾ. ದೇರ್ ಆರ್ ಮೆನಿ ಡಿಫ್ರೆಂಟ್ ಮೆಥಡಾಲಜಿ ದಟ್ ಯು ಹ್ಯಾವ್ ಟು ವಾಟ್ ಐ ಕ್ಯಾನ್ ಸೇ ಫಾಲೋ, ರೈಟ್, ದಟ್ ಯು ಹ್ಯಾವ್ ಟು ಫಾಲೋ. ಸೊ ಆಲ್ ದಿಸ್ ಹ್ಯಾಸ್ ಟು ಬಿ ಫಾಲೋಡ್, ಸೊ ದಟ್ ಯು ವಿಲ್ ಗೆಟ್ ವೆರಿ ಗುಡ್ ರಿಸಲ್ಟ್. ಸೊ ಇದನ್ನೇ ನಾವು ಸ್ಮಾರ್ಟ್ ವರ್ಕ್ ಅಂತ ಹೇಳ್ತೀವಿ. ಸ್ಮಾರ್ಟ್ ವರ್ಕ್ ಅಂದ್ರೆ ಲರ್ನಿಂಗ್ ದ ಥಿಂಗ್ಸ್ ಇನ್ ಅ ವೆರಿ ಸ್ಮಾರ್ಟ್ ಅಂಡ್ ನೀಟ್ ಮ್ಯಾನ ವಿತೌಟ್ ವಾಟ್ ಐ ಕ್ಯಾನ್ ಸೇ ಎನಿ ಹರ್ಡಲ್ಸ್, ರೈಟ್. ಯಾವುದೇ ತರ ಕನ್ಫ್ಯೂಷನ್ಸ್ ಇಲ್ದಂತೆ, ಹರ್ಡಲ್ಸ್ ಇಲ್ದಂತೆ, ಅಂಡ್ ನಿಮ್ಮ ನೋಟ್ಸ್ ಟೇಕಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಕಾಲೇಜ್ ಅಲ್ಲಿ ಏನ್ ನೋಟ್ಸ್ ಬರೆಸ್ತಾರೆ, ದಟ್ ಇಸ್ ನಾಟ್ ಇಂಪಾರ್ಟೆಂಟ್, ದಟ್ ಇಸ್ ನಾಟ್ ದಟ್ ಇಂಪಾರ್ಟೆಂಟ್, ಬಟ್ ಹೌ ಯು ಟೇಕ್ ದ ನೋಟ್ಸ್ ಇಸ್ ಇಂಪಾರ್ಟೆಂಟ್, ರೈಟ್. ಸೊ ನಿಮ್ಮ ಕಾಲೇಜ್ ನಲ್ಲಿ ಏನ್ ಮಾಡ್ತಾರೆ, ಒಂದೊಂದು ಟಾಪಿಕ್ ಹೆಡ್ಲೈನ್ ಬರೆಸಿ ನೋಟ್ಸ್ ಮಾಡಿ ಎಲ್ಲ ಮಾಡಿಸ್ತಾರೆ. ಆದ್ರೆ ನಾನೇನ್ ಹೇಳೋದು ಅಂತ ಹೇಳಿದ್ರೆ, ವಾಟ್ ಇಸ್ ದ ಡ್ಯಾಮ್ ಟ್ರೈಂಗ್ ಟು ಟೆಲ್ ಯು ದಟ್, ಸೊ ವಾಟ್ಸ್ ದ ಡ್ಯಾಮ್ ಟ್ರೈಂಗ್ ಟು ಟೆಲ್ ಯು ದಟ್, ಸೊ ಹೌ ಯು ಟೇಕ್ ಎ ನೋಟ್. ಸೊ ನೀವು ಓದ್ಕೊಂಡು ನೀವು ಸ್ವಂತವಾಗಿ ನೋಟ್ಸ್ ತಗೊಳ್ತಿರಲ್ಲ, ಸೊ ದಟ್ ನೋಟ್ಸ್ ವಿಲ್ ಮೇಕ್ ಅನ್ ಇಂಪ್ಯಾಕ್ಟ್, ರೈಟ್. ವಾಟ್ ಎವರ್ ದ ಟೀಚರ್ ಪ್ರೊವೈಡ್ಸ್ ಎ ನೋಟ್ಸ್, ದಟ್ ಡಸನ್ ಮೇಕ್ ಮಚ್ ಇಂಪ್ಯಾಕ್ಟ್, ಬಟ್ ವಾಟ್ ಯು ಸ್ಟಡಿ ಅಂಡ್ ವಾಟ್ ಯು ಮೇಕ್ ಅ ನೋಟ್ಸ್ ಮೇಕ್ ಅನ್ ಇಂಪ್ಯಾಕ್ಟ್. ನೀವೇನು ಓದ್ಕೊಂಡು ಅದನ್ನ ನೀವು ನೀಟಾಗಿ ಜಾಟ್ ಔಟ್ ಮಾಡ್ಕೊಳ್ತಿರಲ್ಲ, ನೀವು ಓದುವಾಗ ನಿಮ್ಗೆ ಅನಿಸ್ತಿರುತ್ತೆ, ಸೊ ನಾನು ಈ ತರ ಒಂದು ಓದಿದ್ದೀನಿ, ಸೊ ನಾನು ಹೀಗೆ ನೋಟ್ಸ್ ಮಾಡ್ಕೋಬೇಕು ಅಂತ. ವಾಟ್ ಎವರ್ ದಟ್ ನೋಟ್ಸ್ ಯು ಮೇಕ್ ನೋ, ದಟ್ ಮೇಕ್ಸ್ ಅನ್ ಇಂಪ್ಯಾಕ್ಟ್. ಸೊ ಹಾಗಾಗಿ ವಾಟ್ ಎವರ್ ಯು ರೈಟ್ ದ ನೋಟ್ಸ್ ಅಂಡ್ ಹಾವ್ ಯು ಸ್ಟಡಿ ಮೇಕ್ಸ್ ಅನ್ ಇಂಪ್ಯಾಕ್ಟ್. ಸೊ ಅದ್ರ ಬಗ್ಗೆ ತುಂಬಾ ಮಾತಾಡೋಣಂತೆ, ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ಸಣ್ಣ ಟಿಪ್ ಬಗ್ಗೆ ತಿಳ್ಕೊಳ್ತಾ ಇರೋಣ, ಸೊ ದಟ್ ಯು ವಿಲ್ ಆಲ್ಸೋ ಗೆಟ್ ಮೋಟಿವೇಟೆಡ್ ಅಂಡ್ ಯು ವಿಲ್ ಆಲ್ಸೋ ಸ್ಟಡಿ ವೆಲ್. ಓಕೆ, ಸೊ ಲೆಟ್ ಮೀ ಗೋ ಬ್ಯಾಕ್. ಸೊ ಸ್ಕೇಲಾರ್ ಅಂಡ್ ವೆಕ್ಟಾರ್. ಸೊ ವಾಟ್ ಆರ್ ಸ್ಕೇಲಾರ್ಸ್? ಸ್ಕೇಲಾರ್ ರೆಫರ್ಸ್ ಟು ಕ್ವಾಂಟಿಟಿ ಹೂಸ್ ವ್ಯಾಲ್ಯೂ ಮೇ ಬಿ ರೆಪ್ರೆಸೆಂಟೆಡ್ ಬೈ ಅ ಸಿಂಗಲ್ ರಿಯಲ್ ನಂಬರ್, ರೈಟ್. ಸಿಂಗಲ್ ರಿಯಲ್ ನಂಬರ್, ಪಾಸಿಟಿವ್ ಆರ್ ನೆಗೆಟಿವ್ ರಿಯಲ್ ನಂಬರ್, ಬಟ್ ದೇ ಡೋಂಟ್ ಹ್ಯಾವ್ ಡೈರೆಕ್ಷನ್, ದೇ ಆರ್ ಓನ್ಲಿ ಮ್ಯಾಗ್ನಿಟ್ಯೂಡ್. ದೇ ಹ್ಯಾವ್ ಓನ್ಲಿ ಮ್ಯಾಗ್ನಿಟ್ಯೂಡ್ ಬಟ್ ನೋ ಡೈರೆಕ್ಷನ್, ರೈಟ್. ಸೊ ಇಫ್ ಯು ಕಮ್ ಟು ಅನ್ ಎಕ್ಸಾಂಪಲ್, ಸೇ ದ ಎಕ್ಸ್ ವೈ ಅಂಡ್ ಝೆಡ್ ವಿ ಯೂಸ್ ಇನ್ ಬೇಸಿಕ್ ಆಲ್ಜಿಬ್ರಾಸ್ ಸ್ಕೇಲಾರ್, ರೈಟ್. ಆಲ್ಜಿಬ್ರಾ ನಾವ್ ಏನ್ ಯೂಸ್ ಮಾಡ್ತೀವಿ, ಎಕ್ಸ್ ವೈ ಅಂಡ್ ಝೆಡ್ ವಿ ಯೂಸ್ ಇಟ್, ವಿಚ್ ಐ ಕಾಲ್ ಇಟ್ ಆಸ್ ಸ್ಕೇಲಾರ್, ಅಂಡ್ ದ ಕ್ವಾಂಟಿಟೀಸ್ ದೇ ರೆಪ್ರೆಸೆಂಟ್ ಆರ್ ಸ್ಕೇಲಾರ್ಸ್, ರೈಟ್. ದ ರೆಪ್ರೆಸೆಂಟ್ ಸ್ಕೇಲಾರ್ ಕ್ವಾಂಟಿಟಿ ಆಲ್ಸೋ ದೀಸ್ ಎಕ್ಸ್ ವೈ ಅಂಡ್ ಝೆಡ್ ದಟ್ ವಿ ಯೂಸ್ ಆರ್ ಕಾಲ್ಡ್ ಆಸ್ ಸ್ಕೇಲಾರ್ಸ್, ರೈಟ್. ಇನ್ ಬೇಸಿಕ್ ಆಲ್ಜಿಬ್ರಾ, ಆಲ್ಜಿಬ್ರಾಲಿ ನೀವೇನ್ ಮಾಡ್ತೀರಾ, ಸೊ ಇನ್ ಆಲ್ ಮ್ಯಾಥಮ್ಯಾಟಿಕ್ಸ್
ಯು ಯೂಸ್ ವಾಟ್ ಎಕ್ಸ್ ವೈ ಅಂಡ್ ಝೆಡ್ ಟರ್ಮ್ ಯೂಸ್ ಮಾಡ್ತೀರಾ, 2x + 3y + 5z ಈ ತರ ಎಲ್ಲ ಬಳಸ್ತೀರಾ ಅಲ್ವಾ. ಸೊ ದೀಸ್ ಎಕ್ಸ್ ವೈ ಅಂಡ್ ಝೆಡ್ ಆರ್ ಟೆನ್ ಟು ಬಿ ಆಸ್ ಸ್ಕೇಲಾರ್ಸ್, ರೈಟ್? ಓಕೆ, ಸೊ ಲೆಟ್ ಮೀ ಕನ್ಸಿಡರ್ ಫ್ಯೂ ಆಫ್ ದ ಎಕ್ಸಾಂಪಲ್ಸ್ ಔಟ್ ಹಿಯರ್. ಇಲ್ಲೂ ಒಂದಿಷ್ಟು ಎಕ್ಸಾಂಪಲ್ಸ್ ಇದೆ, ಇದನ್ನು ನೋಡೋಣಂತೆ. ದಿಸ್ ಫಿಗರ್ ಹ್ಯಾಸ್ ಸಮ್ ಎಕ್ಸಾಂಪಲ್ಸ್. ಇಫ್ ಯು ಸ್ಪೀಕ್ ಆಫ್ ಅ ಬಾಡಿ ಫಾಲಿಂಗ್ ಅಟ್ ಎ ಡಿಸ್ಟೆನ್ಸ್ ಎಲ್ ಇನ್ ಅ ಟೈಮ್ ಟಿ, ರೈಟ್? ದೇರ್ ಇಸ್ ಅ ಬಾಡಿ. ಬಾಡಿ ಮೀನ್ಸ್ ಡೋಂಟ್ ಕನ್ಸಿಡರ್ ಅವರ್ ಬಾಡಿ. ಸೊ ನಮ್ದು ದೇಹ ಅಲ್ಲ, ಬಾಡಿ ಇಸ್ ನಥಿಂಗ್ ಬಟ್ ಅನ್ ಐಟಮ್ ಆರ್ ಅನ್ ಆಬ್ಜೆಕ್ಟ್, ರೈಟ್? ಬಾಡಿ ಇಸ್ ಟೆಂಡ್ ಟು ಬಿ ಆಸ್ ಅನ್ ಆಬ್ಜೆಕ್ಟ್, ನಾಟ್ ಅವರ್ ದಿಸ್ ಥಿಂಗ್. ನಮ್ ದೇಹ ಅಲ್ಲ, ಇಟ್ ಇಸ್ ಅ ಆಬ್ಜೆಕ್ಟ್, ರೈಟ್? ಅನ್ ಆಬ್ಜೆಕ್ಟ್ ಫಾಲಿಂಗ್ ಅಟ್ ಅ ಡಿಸ್ಟೆನ್ಸ್ ಎಲ್ ಇನ್ ಅ ಟೈಮ್ ಟಿ. ಸೊ ಇಟ್ ಇಸ್ ಫಾಲಿಂಗ್ ಅಟ್ ಎ ಡಿಸ್ಟೆನ್ಸ್ ಎಲ್. ಡಿಸ್ಟೆನ್ಸ್ ಅಂದ್ರೆ ಒಂದು 12 ಕಿಲೋಮೀಟರ್ ಡಿಸ್ಟೆನ್ಸ್ ಅಥವಾ 13 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಫಾಲ್ ಆಗ್ತಾ ಇದೆ, ಇನ್ ಅ ಟೈಮ್ ಟಿ, ಅಟ್ ಅ ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮ್. ಸೊ ದಟ್ ಇಸ್ ವಾಟ್ ಇಸ್ ಯಾರ್ ಸ್ಕೇಲಾರ್, ಆರ್ ದ ಟೆಂಪರೇಚರ್ ಟಿ ಅಟ್ ಎನಿ ಪಾಯಿಂಟ್ ಇನ್ ಅ ಬೌಲ್ ಆಫ್ ಸೂಪ್, ಆರ್ ದ ಟೆಂಪರೇಚರ್ ಟಿ ಅಟ್ ಎನಿ ಪಾಯಿಂಟ್ ಇನ್ ಅ ಬೌಲ್ ಆಫ್ ಸೂಪ್. ಸೊ ಏನಂತ ಹೇಳಿದ್ರೆ, ಒಂದು ಬೌಲ್ ಒಳಗಡೆ ಸೂಪ್ ಇರುತ್ತೆ, ಅಂಡ್ ಆ ಸೂಪ್ ದು ಟೆಂಪರೇಚರ್ ಟಿ. ವಾಟ್ ಇಸ್ ದ ಟೆಂಪರೇಚರ್ ಆಫ್ ದಟ್ ಸೂಪ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಹೂಸ್ ಕೋಆರ್ಡಿನೇಟ್ಸ್ ಆರ್ ಎಕ್ಸ್ ವೈ ಅಂಡ್ ಝೆಡ್, ದೆನ್ ಎಲ್ ಟಿ ಟಿ ಎಕ್ಸ್ ವೈ ಝೆಡ್ ಆರ್ ಆಲ್ ಸ್ಕೇಲಾರ್. ಸೊ ಇಲ್ಲಿ ಎಲ್ ಅಂದ್ರೆ ಏನು, ಏನ್ ಹೇಳ್ತಾ ಇದಾರೆ, ಡಸ್ ಫಾಲಿಂಗ್ ಅಟ್ ಆ ಡಿಸ್ಟೆನ್ಸ್ ಎಲ್. ಸೊ ಈ ಡಿಸ್ಟೆನ್ಸ್ ಅಂದ್ರೆ ಒಂದು 13 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಅದು ಬೀಳ್ತಾ ಇದೆ. ದಟ್ ಇಸ್ ವಾಟ್ ಇಸ್ ಎರಿಯಲ್. ಅಂಡ್ ಟೈಮ್ ಟಿ, ಟೈಮ್ ಟಿ ಅಂದ್ರೆ ನೀವು ಎಷ್ಟು ಬೇಕಾದ್ರೂ ತಗೊಳ್ಳಿ, 4 o'clock ಅಥವಾ 5 o'clock ಆತರ ತಗೊಳ್ಳಿ. ಸೊ ದಟ್ ಇಸ್ ಟೈಮ್ ಟಿ. ಅಂಡ್ ಯರ್ ಕ್ಯಾಪಿಟಲ್ ಟಿ ಇಸ್ ಟೆಂಪರೇಚರ್. ಸೊ ಟೆಂಪರೇಚರ್ ಟಿ ಅಂಡ್ ಎಕ್ಸ್ ವೈ ಅಂಡ್ ಝೆಡ್ ಆರ್ ದ ಕೋಆರ್ಡಿನೇಟ್ಸ್, ರೈಟ್? ಅದರ್ ಕೋಆರ್ಡಿನೇಟ್ಸ್ ದೇ ಆರ್ ಸೆಟ್ ಟು ಬಿ ಅ ಸ್ಕೇಲಾರ್. ಸೊ ನಾವ್ ಇಫ್ ಯು ಕ್ಯಾನ್ ಸಿ ದಿಸ್ ಇಮೇಜ್, ದ ಸ್ಕೇಲಾರ್ ಕ್ವಾಂಟಿಟಿ ಹ್ಯಾಸ್ ಅ ಮ್ಯಾಗ್ನಿಟ್ಯೂಡ್ ಓನ್ಲಿ, ಅಂಡ್ ಯು ಕ್ಯಾನ್ ಸಿ ಸಮ್ ಎಕ್ಸಾಂಪಲ್ಸ್ ಆಫ್ ಸ್ಕೇಲಾರ್, ಸ್ಪೀಡ್ ಆಗಿರ್ಬೋದು ಅಂಡ್ ಮಾಸ್ ಆಗಿರ್ಬೋದು ಅಂಡ್ ಟೈಮ್ ಅಂಡ್ ವಾಲ್ಯೂಮ್, ರೈಟ್? ಯಾ, ಸೊ ದೀಸ್ ಆರ್ ಕಾಲ್ಡ್ ಆಸ್ ವಾಟ್ ಐ ಕ್ಯಾನ್ ಸಿ ದ ಸ್ಕೇಲಾರ್. ಅಂಡ್ ದ ವೆಕ್ಟರ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್. ಸೊ ವೆಕ್ಟರ್ ಇನ್ನು ಬರೋಣಂತೆ, ವಿಲ್ ಕಮ್ ಟು ದ ವೆಕ್ಟರ್ ಇನ್ ದ ನೆಕ್ಸ್ಟ್. ಸೊ ಲೆಟ್ ಮೀ ಕಮ್ ಟು ದ ವೆಕ್ಟರ್ ಅಂಡ್ ದೆನ್ ಕಮ್ ಬ್ಯಾಕ್ ಟು ದಿಸ್ ಡಯಾಗ್ರಾಮ್ ಟು ಟೆಲ್ ದ ಎಕ್ಸಾಂಪಲ್ಸ್, ಫೈನ್? ಓಕೆ, ನಾವ್ ಲೆಟ್ ಮೀ ಕಮ್ ಟು ದ ವೆಕ್ಟರ್ ಕ್ವಾಂಟಿಟಿ. ಸೊ ವಾಟ್ ಇಸ್ ವೆಕ್ಟರ್ ಕ್ವಾಂಟಿಟಿ? ವೆಕ್ಟರ್ ಕ್ವಾಂಟಿಟಿ ಹ್ಯಾಸ್ ಬೋತ್ ಅ ಮ್ಯಾಗ್ನಿಟ್ಯೂಡ್ ಅಂಡ್ ಅ ಡೈರೆಕ್ಷನ್ ಅಂಡ್ ಸ್ಪೇಸ್, ರೈಟ್? ವಿ ಆರ್ ಕನ್ಸರ್ನ್ ವಿತ್ ಟೂ ಆರ್ ತ್ರೀ ಡೈಮೆನ್ಷನಲ್ ಸ್ಪೇಸಸ್ ಓನ್ಲಿ ಹಿಯರ್. ಅಂಡ್ ಬಟ್ ವೆಕ್ಟರ್ಸ್ ಮೇ ಬಿ ಡಿಫೈನ್ಡ್ ಇನ್ ಎನ್ ಡೈಮೆನ್ಷನಲ್ ಸ್ಪೇಸ್ ಇನ್ ಮೋರ್ ಅಡ್ವಾನ್ಸ್ಡ್ ಅಪ್ಲಿಕೇಶನ್, ರೈಟ್? ನಾವೀಗ 2 ಡೈಮೆನ್ಷನ್ ಮತ್ತೆ 3 ಡೈಮೆನ್ಷನ್ ಸ್ಪೇಸ್ ಮಾತ್ರ ತಗೋತಾ ಇದೀವಿ, ಬಟ್ ನಿಮ್ಮ ಅಡ್ವಾನ್ಸ್ಡ್ ಅಪ್ಲಿಕೇಶನ್ ಅಲ್ಲಿ ನೋಡೋದಾದ್ರೆ ವೆಕ್ಟರ್ ಮೇ ಬಿ ಡಿಫೈನ್ಡ್ ಇನ್ ಎನ್ ಡೈಮೆನ್ಷನಲ್ ಸ್ಪೇಸಸ್ ಆಲ್ಸೋ, ರೈಟ್? ಯಾ, ಅಂಡ್ ಫೋರ್ಸ್ ಕಾಮ ವೆಲಾಸಿಟಿ ಆಕ್ಸಿಲರೇಷನ್ ಅಂಡ್ ಸ್ಟ್ರೇಟ್ ಲೈನ್ ಫ್ರಮ್ ದ ಪಾಸಿಟಿವ್ ಟು ನೆಗೆಟಿವ್ ಟರ್ಮಿನಲ್ ಆಫ್ ಅ ಸ್ಟೋರೇಜ್ ಬ್ಯಾಟರಿ ಆರ್ ಇನ್ ಎಕ್ಸಾಂಪಲ್ಸ್ ಆಫ್ ವೆಕ್ಟರ್, ರೈಟ್? ಯರ್ ವೆಲಾಸಿಟಿ, ಯರ್ ಆಕ್ಸಿಲರೇಷನ್ ಅಂಡ್ ಸ್ಟ್ರೇಟ್ ಲೈನ್ ಫ್ರಮ್ ಅ ಪಾಸಿಟಿವ್ ಟು ನೆಗೆಟಿವ್ ಟರ್ಮಿನಲ್ ಆಫ್ ಅ ಸ್ಟೋರೇಜ್ ಬ್ಯಾಟರಿ, ರೈಟ್? ಒಂದು ಬ್ಯಾಟರಿಯಿಂದ ಪಾಸಿಟಿವ್ ಟು ನೆಗೆಟಿವ್ ಟರ್ಮಿನಲ್ಗೆ ಬರುವಂತಹ ಒಂದು ಏನು ಲೈನ್ ಇದೆ, ಒಂದು ಏನು ಲೈನ್ ಇದೆ, ಸೊ ದಟ್ ಇಸ್ ವಾಟ್ ಇಸ್ ಎಕ್ಸಾಂಪಲ್ ಆಫ್ ವೆಕ್ಟರ್. ನೋಟ್ ಇಸ್ ಹ್ಯಾವಿಂಗ್ ಡೈರೆಕ್ಷನ್, ರೈಟ್? ನೆಟ್ವರ್ಕ್ ಅಲ್ಲೆಲ್ಲ ಓದಿರ್ತೀರಾ ಅಲ್ವಾ? ಸೊ ಇಟ್ಸ್ ಆಲ್ಸೋ ಹ್ಯಾವಿಂಗ್ ಎ ಡೈರೆಕ್ಷನ್, ರೈಟ್? ವಿ ಮೂವ್ ಆನ್ ವಿತ್ ಅ ಡೈರೆಕ್ಷನ್ ಅಂಡ್ ವಿ ಜಸ್ಟ್ ಅಸೈನ್ ದ ವ್ಯಾಲ್ಯೂಸ್ ಆಫ್ ದ ವೋಲ್ಟೇಜ್, ಬಿಕಾಸ್ ಬ್ಯಾಟರೀಸ್ ಅಂತ ಹೇಳಿದ್ರೆ ನಾವು ಅದಕ್ಕೆ ಪಾಸಿಟಿವ್ ನೆಗೆಟಿವ್ ಟರ್ಮಿನಲ್ ಇರುತ್ತೆ, ದಟ್ ವಿ ಆಲ್ಸೋ ಕನ್ಸಿಡರ್ಡ್ ಆಸ್ ಅನ್ ವೋಲ್ಟೇಜ್, ರೈಟ್? ಯಾ, ಓಕೆ. ಸೊ ಸ್ಕೇಲಾರ್ ಅಂತ ಹೇಳಿದ್ರೆ ಏನು, ಸ್ಕೇಲಾರ್ ಕ್ವಾಂಟಿಟೀಸ್ ಆರ್ ಸಿ ದರ್ ಮಿನಿ ಎಕ್ಸಾಂಪಲ್ಸ್ ಆಫ್ ಸ್ಕೇಲಾರ್ ಸಿ ಡಿಸ್ಟೆನ್ಸ್, ಸ್ಪೀಡ್, ಟೈಮ್, ಮಾಸ್, ಟೆಂಪರೇಚರ್, ಪ್ರೆಷರ್, ಕೈನೆಟಿಕ್ ಎನರ್ಜಿ, ಗ್ರಾವಿಟೇಷನಲ್ ಪೊಟೆನ್ಷಿಯಲ್ ಎನರ್ಜಿ, ವರ್ಕ್ ಡನ್, ಪವರ್, ಕರೆಂಟ್, ಪೊಟೆನ್ಷಿಯಲ್ ಡಿಫರೆನ್ಸ್ ಅಂಡ್ ರೆಸಿಸ್ಟೆನ್ಸ್. ವೆರಾಸ್ ಇನ್ ದ ಕೇಸ್ ಆಫ್ ವೆಕ್ಟರ್ಸ್ ಇಲ್ ಮ್ಯಾಗ್ನಿಟ್ಯೂಡ್ ಓನ್ಲಿ ಇಟ್ ಅಸ್ ಮ್ಯಾಗ್ನಿಟ್ಯೂಡ್, ಹಿಯರ್ ಇಟ್ ಅಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್. ವೆಕ್ಟರ್ ಕ್ವಾಂಟಿಟೀಸ್ ಅಂದ್ರೆ ಡಿಸ್ಪ್ಲೇಸ್ಮೆಂಟ್, ವೆಲಾಸಿಟಿ, ಆಕ್ಸಿಲರೇಷನ್, ಫೋರ್ಸ್, ವೆಯ್ಟ್ ಅಂಡ್ ಮೂಮೆಂಟ್. ದೀಸ್ ಆರ್ ಆಲ್ ಎಕ್ಸಾಂಪಲ್ಸ್ ಆಫ್ ವೆಕ್ಟರ್ಸ್, ಫೈನ್? ಹೋಪ್ ಯು ಗಾಟ್ ವಾಟ್ಸ್ ಅ ಸ್ಕೇಲರ್ ಅಂಡ್ ವೆಕ್ಟರ್. ಸ್ಕೇಲರ್ ಅಂದ್ರೆ ಇಟ್ ಇಸ್ ಹ್ಯಾವಿಂಗ್ ಓನ್ಲಿ ಮ್ಯಾಗ್ನಿಟ್ಯೂಡ್ ಅಂಡ್ ವೆಕ್ಟರ್ ಇಸ್ ಹ್ಯಾವಿಂಗ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್ ಆಫ್ ಫ್ರೀ ಸ್ಪೇಸ್, ರೈಟ್? ಓಕೆ, ಸೊ ಇಫ್ ಐ ಕಮ್ ಟು ದ ಲಾಸ್ಟ್ ಎಕ್ಸಾಂಪಲ್ ಗರ್ಲ್ಸ್, ಸಾರಿ ಲಾಸ್ಟ್ ಎಕ್ಸಾಂಪಲ್ ಗೈಸ್, ಐಮ್ ಸಾರಿ ಫಾರ್ ದ ಡಿಸ್ಟ್ರಾಕ್ಷನ್. ಲಾಸ್ಟ್ ಎಕ್ಸಾಂಪಲ್ ಗೈಸ್, ಸೊ ಸಿ ಹಿಯರ್, ಹಿಯರ್ ಇಸ್ ಅ ವೆಕ್ಟರ್ ಅಂಡ್ ವೆಕ್ಟರ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಡೈರೆಕ್ಷನ್, ಅಂಡ್ ಹಿಯರ್ ಯು ಕ್ಯಾನ್ ಸಿ ದಟ್ ಇಟ್ ಇಸ್ ವೆಲಾಸಿಟಿ, ವೇಟ್ ಅಂಡ್ ಫ್ರಿಕ್ಷನ್, ರೈಟ್? ದೀಸ್ ಆರ್ ದ ಎಕ್ಸಾಂಪಲ್ಸ್ ಆಫ್ ವೆಕ್ಟರ್ ಇಫ್ ಯು ಕ್ಯಾನ್ ಸಿ. ಅಂಡ್ ಲೆಟ್ ಮೀ ಕಮ್ ಟು ದ ನೆಕ್ಸ್ಟ್ ಸ್ಲೈಡ್. ಸೊ ನಾವ್ ವಿ ಲರ್ನ್ ಅಬೌಟ್ ವಾಟ್ ಇಸ್ ಅ ಸ್ಕೇಲಾರ್ ಅಂಡ್ ಅ ವೆಕ್ಟರ್, ಅಂಡ್ ನೌ ಲೆಟ್ ಅಸ್ ಸಿ ವಾಟ್ ಇಸ್ ಅ ವೆಕ್ಟರ್ ಆಲ್ಜಿಬ್ರಾ, ರೈಟ್? ವೆಕ್ಟರ್ ಆಲ್ಜಿಬ್ರಾ ಅಂತ ಹೇಳಿದ್ರೆ ದೇರ್ ಆರ್ ಸಮ್ ಸೆಟ್ ಆಫ್ ವಾಟ್ ಐ ಕ್ಯಾನ್ ಸೇ ದ ದಿಸ್ ಒನ್, ವಿಚ್ ಒನ್? ದೇರ್ ಆರ್ ಸಮ್ ಸೆಟ್ ಆಫ್ ಆಪರೇಷನ್ಸ್ ದಟ್ ಯು ಹ್ಯಾವ್ ಟು ಫಾಲೋ ಇನ್ ವೆಕ್ಟರ್ ಆಲ್ಜಿಬ್ರಾ, ದಟ್ ಇಸ್ ಅಡಿಷನ್ ಆಪರೇಷನ್ಸ್, ಫ್ರಾಕ್ಷನ್ ಆಪರೇಷನ್, ಮಲ್ಟಿಪ್ಲಿಕೇಶನ್ ಅಂಡ್ ಡಿವಿಷನ್ ಆಪರೇಷನ್, ರೈಟ್? ಸೊ ಹಿಯರ್ ಲೆಟ್ ಅಸ್ ಲರ್ನ್ ವಿತ್ ರೆಸ್ಪೆಕ್ಟ್ ಟು
the addition operation now. So here we need to learn with respect to addition operation, subtraction and multiplication. So tumba simple aga kalinante, let us not go in deep, or let us not let us not learn it in a deeper manner. Let us go into a simpler manner. Let us understand thing in a simpler manner. We are going to apply this in a simple manner in the problems also. Fine. Okay. So parallelogram law. Idhe ni addition antheli parallelogram law antha tilkotadira. So yes, addition follows the parallelogram law. So that is why we are telling the addition also as parallelogram law. Right? This addition, it will follow what? It will follow parallelogram law. Right? Okay. So here you can see that. Okay. It is here. Let it out here. Okay. So here you can see that. Let us consider. Just a minute, guys. I'm very sorry. So sorry for the distraction in the middle. So see, there is one figure wherein, let's consider that figure and understand what is the parallelogram law. So I'll write that figure. So please give me some time. So here is the figure. So yes. Yes. So now let me take up pen, not that, I'm sorry, ballpoint pen. Okay, let me give another black color. Here is an arrow, guys. Okay, so just a minute, I'm so sorry for the distraction. So this line should be faster. Okay. Now, yes. So let me select this if I can. Okay. It's okay, fine, no issues. Ballpoint pen black color. So here it's a dotted line, guys. So dotted line is getting connected to this. So please wait, let me do that. So give me some time. So those both get connected to either the same, right? Yeah. Don't mind, my diagram is getting quite worse, but I'm very sorry for it. Let me correct it and write it in a neat manner. Please wait. It takes some time. So now this is what is the diagram, wherein here we have A and here we have B. And here we have A plus, right? Just a minute, I'm so sorry for the distraction again. So yeah.
as I'm not using any this one, which one, pentab or so. So I'm managing with my mouse only, so please to sustain. So yeah, so here I need to write some few of the things. Let me write that. So here it is a sum of two vectors. So this figure, here I'll add few of the things in the first line. So here it is, figure one shows figure 1 shows the sum of two vectors A and B. So here you can see that there are two vectors, say A and B, and its sum is A plus B. So you can see in the following figure, right? Hope you can see it. Yes, okay. And it is easily seen that A plus B is equal to what? A plus B is equal to B plus A. You all know that, right? A plus B is equal to B plus A. So whatever you add, if you revert that also, you get the same result. Say for example, if you add if you add 2 plus 3, you will get 5, right? You consider 2 as A and 3 as B, then you get it as 2 plus 3, which is equal to 5. So now if you add 3 plus 2, what is 3 plus 2? 3 plus 2 is also the same, right? Then A plus B is equal to B plus A. Fine? Yes. So all that vector addition obeys the commutative law. So here it obeys the commutative law. And vector addition also obeys the associative law. That is A plus B plus C is equal to A plus B plus C. Right? So say for example, if you consider A value as 2, and the B value as what I can say, the 3 plus 5. Let me do that. 3 plus 5, which is equal to how much? So you get it as 2 plus. What is 3 plus 5? 5 plus 3 is 7, right? 7, and 7 plus 2 will be 9. Now, let me take according to this. That is A plus B plus C. Now it is A plus B plus C, right? Is it not? Yes. So now if I consider A plus B plus C, so now my 2 A and B are 2 plus 3, right? So let me write that. So 2 plus 3 plus 5, that is A plus B plus C. So it is 2 plus 3, 5. 2 plus 3 is what? So 2 plus 3 is what I can say. Just a minute, I'll just tell you. Please wait, I'm sorry for the distraction. It is 8, guys. I'm sorry for the distraction. Just a minute. Yeah, there is a small glitch in between. That is why whenever I make an issue, I'll just correct it then and there itself. So please to sustain. It is 2 plus 8, which is 10 again. Fine. Okay. So here also it's just 10, right? Yeah. Okay. Just 10 here. I'm sorry for the distraction again. Okay. So any distraction idru alle clear agutte. Daivittu matte doubt alle irbedi ma'am, will mistake aitu anta nan alle clear martini. If so, unexpectedly I have done a mistake and I haven't checked with it. So please do make sure that you just tell so that I'll clear then and there itself. Right. Adunu nan next class alle clear martini. Okay na? Yeah. So here 2 plus 3 is what? 5. 5 plus 5 is what? 10. So it is proved, right? This is A plus B plus C, which is equal to A plus B plus C, right? Okay. So now coming on to the subtraction part. Hope you got what is addition. So addition will follow what? Addition will follow parallelogram law. So according to the addition, we have considered this diagram wherein there are two vectors, say A and B. This is A vector and B vector, which is having both direction and magnitude, and the sum of the A and B vector is A plus B, wherein what is that going to happen is that it follows the rule, that is A plus B is equal to B plus A, that you all know.
I told you, and it also obeys the associative law, that is a plus b plus c, which is equal to a plus b plus c. Fine, hope you got it. Okay, so now next comes the subtraction, guys. For the subtraction, just a minute, I'm sorry for the distraction, please give me some time. Right, okay, and here this diagram, I'll just erase this part. Actually, I just thought of starting directly with Coulomb's law, but as it was mentioned in a syllabus to be done and it will be asked in an examination, I am doing it. Okay, or else I would have done with Coulomb's law only. Coulomb's law was the very first topic which I had to do first. Fine, okay. So now here you can see that this diagram can be written in another form. How we can write it in another form? We can write it in terms of triangle, right? How to write in terms of triangle? Let me take a line. Okay, so here, yeah, okay. And wait a minute. Yeah, you can write it like this, right? Instead of writing this A vector separately, see here, my pen, that plus mark is showcasing. So here, instead of writing A vector separately like this, B vector separately like this, and writing the sum of this A and B vector separately like this, you will get three arrow marks or three directions. Instead of that, we can write it like this, right? By writing this color, this is very new color. Wait, yeah, we can directly write it like this. Say it is A, B, and here it is A plus B. Don't forget to write the arrow marks out, right? Arrow marks are very, very important. Arrow marks are very, very important, and we don't have any idea on what theory that comes from this topic. Problems, we know what and all it comes. So problems bage now last time discuss maranante. So ellagrudu onsali theory discuss maadibittu amele ottige problems maranante. So problems we have an idea, but theory I don't know what does that come. So please do study the theory of each and everything. So that ten kelidru one simple manner agi baridirante. Fine, okay, with respect to this chapter only. Not in the chapter 2. Chapter 2 chana gotte en barate en barala anta. But chapter 1 theory one churu. Neevu notkondiri yav tara keltare adakke attend martira anta. Fine. Okay. Now, okay. Let me just go back again. So, let me come to the next one. Please wait. Here. Okay. So, now here let us come to subtraction. So, we may always express A minus B as A plus or minus B. Why A plus or minus B? You know that plus of plus. If you, a plus of plus will be, if you multiply 2 addition, you will get addition itself. And if you multiply an addition with a subtraction, it's once again a subtraction. A subtraction with an addition is once again, you say that plus of plus is plus. Plus of minus is minus. And minus of plus is minus. And minus of minus is plus. So this one we are going to make use of, wherein here if you have addition and here you have subtraction, if you what I can say, multiply the both, so that is plus of minus will become minus. So you can directly tell it as A minus B, right? Yes. And here you can see that the sign or direction of the second vector is reversed, and the vector is then added by the first by the rule of vector addition, right? See here, you can see that the sign or the direction of second vector. So sign or direction of second vector is B, and the sign or the direction of that second vector B is reversed here, and this vector is then added by the first. E vector name martira, you are going to add it by the first. You are going to add it by the first by the rule of vector addition. Okay. So now coming on to multiplication. So vectors may be multiplied by scalars. You are multiplying the vectors with scalars now. Right, here you are adding two vectors, you subtracted two vectors. Now we are multiplying a vector by a scalar, right? So now the magnitude of the vector changes, but its direction does not when the scalar is positive, right? So see here, for example,
what and all the vectors. See, vectors ge navu enananta tagota idvi, let me just go back guys. So vectors ge navu enananta tagota idvi, so just a minute, I'm sorry for the distraction. Okay, so here, okay, so let us consider the vectors as a and b as told. So ili a and b antane tagondidaralla, so now a and b anta tagolta idivi, and what I can say, if you try to multiply it by a scalar, see here, these are the vectors a and b, and these are the scalars r plus s, these are the scalars, right? Scalars. So ni vidina multiply maduvaga, so yenagutte, if the scalars are positive and the scalar value negative, it is not minus r or it is not minus s, it is positive r and positive s. If the scalar is positive, the magnitude of the vector will change, not the direction. There is no change in the direction, right? So that is what is I'm trying to tell you. See here, the scalars are positive guys and the vectors are also positive. So let me multiply. This is ra into rb plus sa into sb, right? So see here, it is what I can say here, they have written it as r into a plus b, s into a plus b. Now ra, rb, sa, sb in bariya baddu, in ra and rb r is common alva, so just see here. So let me write it again. So it is r plus s into a plus b andre enaytu. Into a plus b andre enaytu, so it is nothing but this r into a ra and this r into b rb alva. So ra plus rb badu we are writing it as r into a plus b, because this r corresponds to a and b, and even in the same case of s we are writing like this, and now it will become c. We written it, see, can you see? Yes, this is what is an important thing. So ill enaytu, magnitude matra change aytu, direction change agila, but if you consider this r plus the scalar is negative, ಇದು ನೆಗೆಟಿವ್ ಅಂತ ತಗೊಂಡ್ರೆ ಏನಾಗುತ್ತೆ, ಸಿ ಹ್ಯೂರ್ ಆಲ್ ದೋ ಟ್ರಿವರ್ಸಸ್ ದ ಡೈರೆಕ್ಷನ್ ವೆನ್ ಮಲ್ಟಿಪ್ಲೈಡ್ ಬೈ ನೆಗೆಟಿವ್ ಸ್ಕೇಲಾರ್. ಸೊ ನೆಗೆಟಿವ್ ಸ್ಕೇಲಾರ್ಗೆ ಮಲ್ಟಿಪ್ಲೈ ಆದಾಗ ಏನಾಗುತ್ತೆ, ಸೊ ಇಟ್ ವಿಲ್ ವಾಟ್ ಐ ಕೆನ್ ಸೇ ದ ಗೆಟ್ ಚೇಂಜ್, ದ ಡೈರೆಕ್ಷನ್ ವಿಲ್ ಗೆಟ್ ಚೇಂಜ್ ಲಾಂಗ್ ವಿತ್ ಮ್ಯಾಗ್ನಿಟ್ಯೂಡ್, ರೈಟ್? ಓಕೆ, ಸೊ ಹಿಯರ್ ಯು ಕ್ಯಾನ್ ಸಿ ಮಲ್ಟಿಪ್ಲಿಕೇಶನ್ ಆಫ್ ವೆಕ್ಟರ್ ಬೈ ಸ್ಕೇಲರ್ ಆಲ್ಸೋ ಬೇಸ್ ದ ಸೊಸೈಟಿವ್ ಅಂಡ್ ಡಿಸ್ಟ್ರಿಬ್ಯೂಟಿವ್ ಲಾ ಆಫ್ ಆಲ್ಜಿಬ್ರಾ ಲೀಡಿಂಗ್ ಟು. ಸೊ ಇವಾಗ ನಾವು ಏನನ್ನು ಕಲ್ತ್ವಿ, parallelogram law, addition of base parallelogram law, and that parallelogram law will follow the commutative law anta helidvi, along with associative law anta helidvi. Adhe reeti nimma multiplication kuda it will obey the associative and distributive law, and that will lead to this results which I told you, right? Okay, so now these are the three things that you have to learn, and if you come to division, please wait. If you come to division, so here you can see that, so I have missed division out here. See, division of a vector by a scalar is merely multiplication by the reciprocal of that scalar, right? Okay, so yenaytu ivaga, next to namge ili jaga illa, antur adjust martini, yeah, here it. Okay, so let me take another color. So so division of vector by a scalar. So vector andre navige en tagota idivi, a matte b tagota idivi alva, kanustidya idu. I hope this color is not that visible, because it is blackboard, no? So blackboard mele bere tagondre do ashton dina kanala. So let me just take another color. So ivaga vector by scalar anta helidre, so if you consider your vectors as a and b, and your scalars as, what is your scalars? Your scalar is say r and s, illa idella r and s scalar ade tagonante. So ivaga enaytu, so if you try to divide this vector by a scalar, so what is that going to happen is that it is a multiplication of multiplication by the reciprocal of that scalar. Neven maadbodu, if you try to divide a by r, a is a vector and r is a scalar andre, if you try to do this division, it is nothing but a into reciprocal of that, so it is r inverse reciprocal of that itara. So it is a kind of, it is nothing but division of vector by scalar as a reciprocal of the scalar, it is multiplication of the vector by the reciprocal of that scalar which you are going to
divide, which are going to divide, right? So this is what is one important thing with respect to division. So two vectors are said to be equal if their differences are zero, right? If the differences is zero, so that is, or A is equal to B if A minus B is zero, right? So this is what is for the second topic. And ivaga second topic again, nimge 39 minutes agogide, 40 minutes aayitu. ಸೊ ಹಾಗಾಗಿ ಇವತ್ತು ಇಲ್ಲಿಗೆ ವೈಂಡ್ ಅಪ್ ಮಾಡೋಣಂತೆ. ಇನ್ನೂ ಇದೆ, ನಾನು ಮಾಡ್ಕೊಂಡಿದ್ದೀನಿ ಪಿ ಪಿ ಟಿ. ಸಿ ಯು ಕ್ಯಾನ್ ಸಿ ಹಿಯರ್ ರೆಕ್ಟಾಂಗ್ಯುಲರ್ ಕೋಆರ್ಡಿನೇಟ್ ಸಿಸ್ಟಮ್ ಡಿಸ್ಕಸ್ ಆಗಿದೆ. ರೆಕ್ಟಾಂಗ್ಯುಲರ್ ಕೋಆರ್ಡಿನೇಟ್ ಸಿಸ್ಟಮ್ ಅಲ್ಲಿ 3 ಟೈಪ್ಸ್ ಇದೆ, ರೆಕ್ಟಾಂಗ್ಯುಲರ್, ರೆಕ್ಟಾಂಗ್ಯುಲರ್ ಕಾರ್ಟಿಷಿಯನ್ ಅಂಡ್ ಕೋಆರ್ಡಿನೇಟ್ ಸಿಸ್ಟಮ್ ಇದೆ. ಸೊ ಇದನ್ನ ಮಾಡ್ಕೊಂಡಿದ್ದೀನಿ, ಜೊತೆಗೆ ಅದರ ಡಯಾಗ್ರಾಮ್ ಬರೆಯಕ್ಕಂತ ಒಂದು ಖಾಲಿ ಸೈಡ್ ಇಟ್ಟಿದ್ದೀನಿ. ಸೊ ಇದನ್ನ ಮಾಡಬೇಕಾಗಿತ್ತು, ಬಟ್ ಐ ಆಮ್ ನಾಟ್ ಡೂಯಿಂಗ್ ಇಟ್ ನೌ ಬಿಕಾಸ್ ನಾನು ಅದನ್ನ ಮಾಡ್ತೀನಿ ಅಂದ್ರೆ ಇನ್ನೂ ಸಮಯ ಆಗುತ್ತೆ, ಮತ್ತೆ ನಿಮ್ಗೆ 50 ನಿಮಿಷದ ಮೇಲೆ ಆಗುತ್ತೆ, ಅಂಡ್ ನೀವೇನು ಮಾಡ್ತೀರಾ ಮ್ಯಾಮ್ ಜಾಸ್ತಿ ಎಲ್ಲೆಂತ ಆಯ್ತು ಅಂತ ಹೇಳ್ತೀರಾ. ಸೊ ಹಾಗಾಗಿ ನಾನು ಇನ್ಮೇಲೆ ಒಂದು ಡಿಸಿಷನ್ ಅನ್ನ ಮಾಡಿದ್ದೀನಿ, ನಾನು ಎಷ್ಟು ಮ್ಯಾಕ್ಸಿಮಮ್ ಸ್ಟಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಐ ಜಸ್ಟ್ ಚೆಕ್ ವಿತ್ ದ ಟೈಮ್, ಇಫ್ ದ ಟೈಮ್ ಎಕ್ಸಿಡ್ಸ್ ಮೋರ್ ದನ್ 30 ಮಿನಿಟ್ಸ್ ಅಂತಂದ್ರೆ ನಾನೇನ್ ಮಾಡ್ತೀನಿ ಗೊತ್ತಾ, ಐ ಜಸ್ಟ್ ಸ್ಟಾಪ್ ಇಟ್ ದೇರ್ ಇಟ್ಸ್, ಐ ಡೋಂಟ್ ಮೂವ್ ಆನ್, ರೈಟ್? ಬಿಕಾಸ್ ನಾವು ಒಂದಿಷ್ಟು ಟಾಪಿಕ್ಸ್ ಅನ್ನ ಮುಗಿಸ್ಬೇಕು ಅಂತ ತಗೊಂಡಿರ್ತೀವಿ, ಬಟ್ ಏನಾಗುತ್ತೆ, ದಟ್ ಬಿಕಮ್ಸ್ ಲೆಂತಿ ಅಂಡ್ ಇಟ್ ವಿಲ್ ಬಿ ಎ ಪ್ರಾಬ್ಲಮ್ ಫಾರ್ ಯು. ಸೊ ಹಾಗಾಗಿ ಇವತ್ತು ಇಷ್ಟೇ ಮಾಡೋಣಂತೆ. ಸೊ ನಾಳೆ ರೆಕ್ಟಾಂಗ್ಯುಲರ್ ಕೋಆರ್ಡಿನೇಟ್ ಮತ್ತೆ ಇನ್ನಷ್ಟು ಮಾಡೋಣಂತೆ, ವಿಲ್ ಫಿನಿಶ್ ಇಟ್ ಆಫ್, ಆಯ್ತಾ? ಸೊ ಡೋಂಟ್ ವರಿ, ಯು ಕ್ಯಾನ್ ಈಸ್ಲಿ ಕ್ರ್ಯಾಕ್ ದಿಸ್ ಎಕ್ಸಾಮ್. ಯಾರಾದ್ರೂ ಇದನ್ನ ನೆಟ್ವರ್ಕ್ ತರ ಅಂತ ಹೇಳಿದ್ರೆ ದಯವಿಟ್ಟು ಹಿಂದಕ್ಕೆ ತಗೊಳ್ಳಿ, ನೆಟ್ವರ್ಕ್ ಅಲ್ಲ, ನೆಟ್ವರ್ಕ್ ಅಲ್ಲ, ನೆಟ್ವರ್ಕ್ ಅಲ್ಲ. ದಿಸ್ ಇಸ್ ಅ ಅನದರ್ ಸಬ್ಜೆಕ್ಟ್ ವಿಚ್ ಇಸ್ ಕನ್ಸಿಸ್ಟಿಂಗ್ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಸ್ಗೆ ಸಂಬಂಧಪಟ್ಟಂತೆ, ಮ್ಯಾಗ್ನೆಟಿಸಮ್ ಸಂಬಂಧಪಟ್ಟಂತೆ ಇರುವಂತಹ ಒಂದು ಸಬ್ಜೆಕ್ಟ್ ಆಗಿತ್ತು. ನಿಮ್ಗೆ ಜಸ್ಟ್ ವರ್ಡ್ ಪ್ರಾಬ್ಲಮ್ ತರ ಅಲಾಂಗ್ ವಿತ್ ಯುನಿಟ್ ಟು ಆನ್ಸರ್ ದಟ್ ಕ್ವಶನ್ ಅಷ್ಟೇ. ವರ್ಡ್ ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲಿ ನಿಮ್ಗೆ ಡಯಾಗ್ರಾಮ್ ಕಮ್ಮಿ, ನಿಮ್ಗೆ ಡಯಾಗ್ರಾಮ್ ಎಲ್ಲಿ ಬರುತ್ತೆ ಗೊತ್ತಾ? ಡಯಾಗ್ರಾಮ್ ಬರೋದು ಓನ್ಲಿ ವಿತ್ ರೆಸ್ಪೆಕ್ಟ್ ಟು ಮಾಡ್ಯೂಲ್ ನಂಬರ್ 1 ಮತ್ತೆ ಹಲವಾರು ಕೆಲವೊಂದು ಟಾಪಿಕ್ಸ್, ಸೆಲೆಕ್ಟೆಡ್ ಟಾಪಿಕ್ಸ್ ಫ್ರಮ್ ಅದರ್ ಮಾಡ್ಯೂಲ್ಸ್ ಅಲ್ಲಿ ನಿಮ್ಗೆ ಡಯಾಗ್ರಾಮ್ ಬರುತ್ತೆ, ಬಿಟ್ರೆ ಇನ್ನೆಲ್ಲ ನಿಮ್ಗೆ ವರ್ಡ್ ಪ್ರಾಬ್ಲಮ್ ಅಷ್ಟೇನೆ. ಸೊ ವರ್ಡ್ ಪ್ರಾಬ್ಲಮ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಫಾರ್ಮುಲಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಏನ್ ಮಿಸ್ಸಿಂಗ್ ಇದೆ ಅಂತ ತಿಳ್ಕೊಂಡು, ಆ ಮಿಸ್ಸಿಂಗ್ ಸಂಬಂಧಪಟ್ಟಂತೆ ಯಾವ ಫಾರ್ಮುಲಾ ಬಳಸ್ಬೇಕು, ಸೊ ಅವಾಗ ನಮ್ಗೆ ಮಿಸ್ಸಿಂಗು ಸಿಗುತ್ತೆ, ಪ್ಲಸ್ ಅವ್ರು ಏನ್ ಕೇಳಿದಾರೆ ಅದು ಸಿಗುತ್ತೆ ಅಂತ ನೋಡ್ಕೊಂಡು ನೀವು ವರ್ಕ್ಔಟ್ ಮಾಡ್ತಂದ್ರೆ ಚೆನ್ನಾಗುತ್ತೆ. ಸೊ ದಯವಿಟ್ಟು ಈಸಿಯಾಗಿ ವರ್ಕ್ಔಟ್ ಮಾಡ್ಕೊಳ್ಳಿ. ಹೋಪ್ ಯು ಅಂಡರ್ಸ್ಟೋಡ್ ವಾಟ್ ಅಂಡ್ ಆಲ್ ಇಸ್ ದಸ್, ಅಂಡ್ ಸ್ವಲ್ಪ ಪಿ ಯು ಸಿ ಮ್ಯಾಟರು ಬಂತು, ಬಿಕಾಸ್ ಯು ನೀಡ್ ಟು ನೋ ಹಾ ವೇರ್ ಯು ಹ್ಯಾವ್ ಲರ್ನ್ ದಿಸ್ ಅಂತ. ತುಂಬಾ ದಿನ ಹೊಸ ಸಬ್ಜೆಕ್ಟ್ ನಮ್ಗೆ ಅಂತ ಅನ್ಕೊಳ್ತೀರಾ, ಯಾವುದು ಹೊಸ್ತಲ್ಲ, ಎಲ್ಲ ಹಳೆಯದನ್ನೇ ಮತ್ತೆ ನಿಮ್ಗೆ ಒಂದು ಬ್ರಹ್ಮಾಂಡ ತರ ಮಾಡಿಟ್ಟಿದ್ದಾರೆ ಅಷ್ಟೇ, ಬೇರೇನೂ ಇಲ್ಲ. ಸೊ ಐ ಹೋಪ್ ಯು ಆಲ್ ಗಾಟ್ ಟು ನೋ ಅಬೌಟ್ ದಿಸ್ ಅಂತ ಹೇಳ್ತಾ, ಐ ಜಸ್ಟ್ ವಾಂಟೆಡ್ ದಿಸ್ ಸೆಷನ್ ಗೈಸ್, ಅಂಡ್ ಥ್ಯಾಂಕ್ ಯು.